ವೆಲ್ಕಮ್ ಟು ಸಿನಿಮಾ ಸಂಪದ. ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಹೌಸ್ ಆಫ್ ಡ್ರ್ಯಾಗನ್ ಎಪಿಸೋಡ್ 10 ಕನ್ನಡದಲ್ಲಿ ಎಕ್ಸ್ಪ್ಲನೇಷನ್. ಹಿಂದಿನ ಎಪಿಸೋಡ್ ಗಳನ್ನ ಮಿಸ್ ಮಾಡ್ಕೊಂಡಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಹೋಗಿ ನೋಡಿ. ಸರಿ, ಬನ್ನಿ ಹಾಗಾದ್ರೆ ವಿಡಿಯೋದೊಳಗಡೆಗೆ ಎಂಟ್ರಿ ಕೊಡೋಣ. ಎಪಿಸೋಡ್ 10 ಶುರುವಾಗೋದು ಹೀರೋಯಿನ್ ಎರಡನೇ ಮಗ ಪೇಂಟೆಡ್ ಟೇಬಲ್ ನ ನೋಡ್ತಾ ಇರೋದ್ರಿಂದ. ಆ ಪೇಂಟೆಡ್ ಟೇಬಲ್ ಮೇಲೆ ಇವರ ಕಂಪ್ಲೀಟ್ 7 ಕಿಂಗ್ಡಮ್ ನ ಡೀಟೈಲ್ಡ್ ಮ್ಯಾಪ್ ಇರುತ್ತೆ. ಇವರ ಪೂರ್ವಜರ ರಾಜನಾದ ಏಕಾನ್ ದ ಕಾನ್ಕರರ್, ಆ ರಾಜ ಕೂಡ ಇದೇ ಪೇಂಟೆಡ್ ಟೇಬಲ್ ನ ಯೂಸ್ ಮಾಡಿಕೊಂಡು ಆ 7 ರಾಜ್ಯಗಳನ್ನ ಆಕ್ರಮಣ ಮಾಡ್ಕೊಂಡಿರ್ತಾನೆ. ಹೀರೋಯಿನ್ ಎರಡನೇ ಮಗ ಡ್ರಿಪ್ ಮಾರ್ಕ್ ನ ಮ್ಯಾಪ್ ನೋಡ್ತಾ ಹೀರೋಯಿನ್ ಹತ್ರ, ನನ್ಗೆ ಈ ಡ್ರಿಪ್ ಮಾರ್ಕ್ ಬೇಡ, ನನ್ಗೆ ಆ ಜವಾಬ್ದಾರಿ ತಗೊಳ್ಳೋ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳ್ತಾನೆ. ಅಕ್ಕ ಹೀರೋಯಿನ್ ಮಗನ ಹತ್ರ ಬಂದು, ನಾನು ಚಿಕ್ಕವಳಿದ್ದಾಗ ತುಂಬಾ ಹೆದರ್ತಾ ಇದ್ದೆ, ಕ್ವೀನ್ ಆಗೋದಕ್ಕೆ ಕೂಡ ರೆಡಿ ಇರ್ಲಿಲ್ಲ, ಆದ್ರೆ ಬೆಳೀತಾ ಕ್ವೀನ್ ಆಗೋಕೆ ಬೇಕಾದ ಎಲ್ಲಾ ಎಬಿಲಿಟಿನ ಗಳಿಸ್ತಾ ಬಂದೆ ಅಂತ ಧೈರ್ಯ ತುಂಬಾ ಬರ್ತಾಳೆ. ಆದ್ರೆ ನಾನು ನಿಂತರ ಅಲ್ಲ ಅಮ್ಮ ಅಂದಾಗ ಹೀರೋಯಿನ್, ನಂಗೆ ನಮ್ಮಅಪ್ಪ ತುಂಬಾನೇ ಧೈರ್ಯ ತುಂಬಿದ್ರು, ಹಾಗೆ ನಾನ್ ನಿನ್ ಜೊತೆಗೆ ಯಾವಾಗ್ಲೂ ಇರ್ತೀನಿ ಅಂತಿದ್ದಾಗ ಒಬ್ಬ ಸೋಲ್ಜರ್ ಕಾರ್ಲಿಸ್ ವೈಫ್ ಅರ್ಜೆಂಟ್ ಮೆಸೇಜ್ ಅನ್ನ ತಂದಿದ್ದಾರೆ ನಿಮ್ಗೆ ಮತ್ತೆ ಡೇಮನ್ಗೆ ಅಂತ ಪರ್ಮಿಷನ್ ತಗೋತಾರೆ. ಅಷ್ಟೊತ್ತಿಗಾಗ್ಲೇ ಕಾರ್ಲಿಸ್ ವೈಫ್ ಬಂದು, ನಿಮ್ ತಂದೆ ಸತ್ತೋಗಿದ್ದಾರೆ, ಈಗ ಏಕವನ್ನ ಕಿಂಗ್ ಮಾಡಿದ್ದಾರೆ, ನಂಗೆ ಸಪೋರ್ಟ್ ಮಾಡೋದಕ್ಕೆ ಹೇಳಿದ್ರು, ಆದ್ರೆ ನಾನು ರೆಫ್ಯೂಸ್ ಮಾಡ್ದೆ. ಹಾಗೆ ಆಲ್ಸೆಂಟ್ ಮತ್ತೆ ಅವರ ಕಂಪ್ಲೀಟ್ ಗುಂಪು ಕಿಂಗ್ಸ್ ಲ್ಯಾಂಡಿಂಗ್ ಅಲ್ಲಿ ಥ್ರೋನ್ ನ ಅವರಷ್ಟಕ್ಕವರೇ ಕ್ಲೈಮ್ ಮಾಡ್ಕೊಂಡಿದ್ದಾರೆ, ಅವರೆಲ್ಲ ನಿಮ್ಗೆ ಹಾಗೂ ನಿನ್ ಮಕ್ಕಳ ಮೇಲೆ ಯುದ್ಧಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಡೇಮನ್ ಆಲಿಸೆಂಟ್ ಬೇಕಂತಾನೆ ರಾಜನ ಸಾಯಿಸಿರ್ಬೇಕು ಅಂತ ಡೌಟ್ ಪಡ್ತಾ ಇರ್ತಾನೆ. ಡೇಮನ್ ಹೇಳ್ತಾನೆ ರಾಜನ ಮರ್ಡರ್ ಮಾಡಿದ್ದಾರೆ, ಜೊತೆಗೆ ಥ್ರೋನ್ ನ ಕಳ್ತನ ಕೂಡ ಮಾಡಿದ್ದಾರೆ, ಅಂತವ್ರನ್ನ ನೀನು ಬರ್ನ್ ಮಾಡೋದ್ ಬಿಟ್ಬಿಟ್ಟು ಹಂಗೆ ಬಂದಿದ್ಯಲ್ಲ ಅಂತ. ಅದಕ್ಕೆ ಕಾರ್ಲಿಸ್ ವೈಫ್ ಹೇಳ್ತಾಳೆ, ನಾವು ವಾರ್ಗೆ ಹೋಗ್ಬೇಕು ನಿಜ, ಆದ್ರೆ ಅದು ನನ್ನಿಂದ ಸ್ಟಾರ್ಟ್ ಆಗೋದು ನನ್ಗೆ ಇಷ್ಟ ಇಲ್ಲ, ನಾನು ನಿಮ್ಗೆ ಹಾಗೆ ನನ್ ಗಂಡಂಗೆ ಈ ರೀತಿಯೆಲ್ಲ ಆಗ್ತಾ ಇದೆ ಅಂತ ವಾರ್ನ್ ಮಾಡಿ ಹೋಗೋದಕ್ಕೆ ಬಂದೆ, ಯಾಕಂದ್ರೆ ನನಗೆ ನಮ್ ಫ್ಯಾಮಿಲಿ ಮೇಲೆ ಹಾಗೆ ನಿಮ್ ಫ್ಯಾಮಿಲಿ ಮೇಲೆ ಇರೋ ಗೌರವಕ್ಕೆ ಅಂತ ಅಲ್ಲಿಂದ ಇನ್ನೇನ್ ಹೊರಡೋದ್ರಲ್ಲಿರ್ತಾಳೆ. ಅಷ್ಟೊತ್ತಿಗೆ ಹೀರೋಯಿನ್ ಬ್ಲೀಡಿಂಗ್ ಆಗೋದಕ್ಕೆ ಶುರು ಆಗ್ತಾಳೆ. ಆಗ ಅದೇ ಟೈಮ್ಗೆ ಹೀರೋಯಿನ್ ಬರೀ 7 ಮಂತ್ಸ್ ಪ್ರೆಗ್ನೆಂಟ್ ಇದ್ರು ಲೇಬರ್ ಪೇನ್ ಕಾಣಿಸ್ಕೊಳ್ತಾ ಇರುತ್ತೆ. ಅಲ್ಲಿನ ಡಾಕ್ಟರ್ಸ್ ಈ ರೀತಿ ಇಷ್ಟು ಬೇಗ ಆಗ್ಬಾರ್ದು ಅಂತ ಮಾತಾಡ್ಕೊಳ್ತಾ ಇರ್ತಾರೆ. ಮತ್ತೊಂದ್ ಕಡೆ ಡೇಮನ್ ವಾರ್ಗೆ ಮಿಕ್ಕ ಸೋಲ್ಜರ್ಸ್ ಜೊತೆಗೆ, ನಮ್ಮ ಹತ್ರ ಅಷ್ಟೊಂದು ಮ್ಯಾನ್ ಪವರ್ ಇಲ್ಲ ಅಂತ ಪ್ಲಾನ್ ಮಾಡ್ತಾ ಇರ್ತಾರೆ. ಆಗ ಹೀರೋಯಿನ್ ತನ್ನ ಮಕ್ಕಳನ್ನ ಕರೆದು, ರಾಜ ಸತ್ತಿದ್ದಾನೆ, ಹಾಗೆ ಏಕವನ್ನ ಕಿಂಗ್ ಮಾಡಿದ್ದಾರೆ, ಜೊತೆಗೆ ವಾರ್ಗೂ ಇಲ್ಲಿ ಬರ್ತಾ ಇದ್ದಾರೆ, ನೀವ್ ಯಾರು ನನ್ ಕಮಾಂಡ್ ಇಲ್ಲದೆ ಏನು ಮಾಡಬೇಡಿ ಅಂತ ಹೇಳಿ ಕಳಿಸ್ತಾಳೆ. ಆ ನೋವಲ್ಲೂ ಸಹ ಡೇಮನ್ ತಮ್ಗೆ ತುಂಬಾ ಕ್ಲೋಸ್ ಆಗಿರೋ ಅಕ್ಕಪಕ್ಕದ ರಾಜ್ಯಗಳಿಗೆ ಹೀರೋಯಿನ್ಗೆ ಸಪೋರ್ಟ್ ಕೇಳಿ ಮೆಸೇಜ್ ಅನ್ನ ಕಳ್ಸೋಣ ಅಂತ ಹೇಳ್ತಾನೆ. ಆಗ ಅಷ್ಟೊತ್ತಿಗೆ ಹೀರೋಯಿನ್ ದೊಡ್ಡ ಮಗ ಜೇಸ್ ಬಂದು, ಅಮ್ಮ ಬೆಡ್ಡಿಂದ ಎದ್ದೇಳೋ ತನಕ ಯಾವ ಡಿಸಿಷನ್ ಕೂಡ ಬೇಡ ಅಂತ ಹೇಳ್ತಾನೆ. ನಂತರ ಹೀರೋಯಿನ್ಗೆ ನೋವು ತುಂಬಾ ಜಾಸ್ತಿ ಆಗುತ್ತೆ, ಅವ್ಳು ಹೇಗೆ ನೋವು ಪಡ್ತಾ ಇರ್ತಾಳೋ ಅದೇ ರೀತಿ ನಮ್ಗೆ ಯಾವ್ದೋ ಡ್ರ್ಯಾಗನ್ ಕೂಡ ನೋವು ಪಡ್ತಾ ಇರೋದನ್ನ ತೋರಿಸ್ತಾರೆ. ಹೀರೋಯಿನ್ಗೆ ಪ್ರಿಮೆಚೂರ್ ಡೆಲಿವರಿ ಆಗಿರೋದ್ರಿಂದ ಮಗು ಬದುಕೋದಿಲ್ಲ, ಒಂದ್ ಕಡೆ ತಂದೆ ಸತ್ತ ನೋವು, ಇನ್ನೊಂದ್ ಕಡೆ ಮಗು ಜೊತೆ ಡೇಮನ್ ಕೂಡ ತುಂಬಾ ನೋವಿಂದ ಅದರ ಅಂತ್ಯ ಸಂಸ್ಕಾರವನ್ನ ಮಾಡ್ತಾರೆ. ಈ ಅಂತ್ಯ ಸಂಸ್ಕಾರ ನಡೆಯುವಾಗ್ಲೇ ಅಲ್ಲಿಗೆ ಎರಿಕ್ ನ ಟ್ವಿನ್ ಬ್ರದರ್ ಬರ್ತಾನೆ, ಅವನ್ನ ಎಲ್ರೂ ಕಿಂಗ್ಸ್ ಲ್ಯಾಂಡಿಂಗ್ ಇಂದ ಬಂದಿದ್ದಾನೆ ಅಂತ ಡೌಟ್ ಅಲ್ಲೇ ನೋಡ್ತಾ ಇರ್ತಾರೆ. ಹಾಗೆ ಬಂದೋನು ಕಿಂಗ್ ವಿಸರಿಸ್ ನ ಕ್ರೌನ್ ತಗೊಂಡ್ ಬಂದು ಹೀರೋಯಿನ್ ಗೆ ಕೊಟ್ಟು, ನಿಮ್ನ ಕ್ವೀನ್ ಅಂತ ಅಕ್ಸೆಪ್ಟ್ ಮಾಡಿ ನಾನು ನಿಮ್ಗೆ ಲಾಯಲ್ ಆಗಿ ಕೆಲಸ ಮಾಡ್ತೀನಿ ಅಂತ ಬೇಡ್ಕೋತಾನೆ. ಡೇಮನ್ ಆ ಕ್ರೋನ್ ನ ತೆಗೆದು ಹೀರೋಯಿನ್ ತಲೆ ಮೇಲಿಟ್ಟು ತಲೆ ಬಾಗ್ತಾರೆ, ಪ್ರತಿಯೊಬ್ರು ಬಾಗ್ತಾರೆ, ಆದ್ರೆ ಕಾರ್ಲಿಸ್ ಹೆಂಡತಿನ ಬಿಟ್ಟು. ಅಲ್ಲಿಗೆ ಕಾರ್ಲಿಸ್ ಹೆಂಡತಿ ಮನ್ಸಲ್ಲಿ ಇನ್ನೂ ಬೇಜಾರಿದೆ, ಸಪೋರ್ಟ್ ಮಾಡ್ತಿರೋದು ನಿಜಾನೆ, ಅವಳು ರಾಣಿ ಆಗ್ಬೇಕು ಅನ್ನೋದು ಇವಳು ಮನ್ಸಲ್ಲಿರೋದು ನಿಜಾನೆ, ಆದ್ರೆ ಅವಳ ಮನ್ಸಲ್ಲಿರೋ ಡಿಸಪಾಯಿಂಟ್ಮೆಂಟ್ ಇನ್ನೂ ಹೋಗಿಲ್ಲ ಅನ್ನೋದಾಗುತ್ತೆ. ನಂತರ ಅವಳು ಒಳಗೆ ಬಂದು ಪೇಂಟೆಡ್ ಟೇಬಲ್ ಹತ್ರ ಕ್ವೀನ್ ಆಗಿ ಸ್ಟ್ಯಾಂಡ್ ತಗೊಂಡು, ಇವಾಗ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದಾಗ, ಡೇಮನ್ ಆಲ್ರೆಡಿ ಅಕ್ಕಪಕ್ಕದ ರಾಜ್ಯಕ್ಕೆ ನಮ್ಮ ಸಪೋರ್ಟ್ ಕೇಳಿ ಮೆಸೇಜ್ ಕಳ್ಸಿದೀವಿ, ಸ್ವಲ್ಪ ಜನ ಒಪ್ಪಿದ್ದಾರೆ, ಸ್ವಲ್ಪ ಜನ ಒಪ್ಪಿಲ್ಲ ಅಂದಾಗ, ಅದ್ರಲ್ಲೊಬ್ಬ ಲೀಡರ್ ರಿವರ್ ರನ್ ಅನ್ನೋ ಪ್ಲೇಸ್ಗೆ ನಿಮ್ ತಂದೆ ತುಂಬಾ ಕ್ಲೋಸ್ ಇದ್ರು, ಅವ್ರ ಹತ್ರ ಹೆಲ್ಪ್ ಕೇಳಿದ್ರೆ ಅವ್ರು ನಮ್ಗೆ ಖಂಡಿತ ಸಪೋರ್ಟ್ ಮಾಡ್ಬೋದು, ನಾವು ವಾರ್ ಅದರಿಂದ ವಿನ್ ಆಗ್ಬಹುದು ಅಂತ ಸಜೆಷನ್ ಕೊಡ್ತಾನೆ. ಆಗ ಡೇಮನ್ ಆ ಜವಾಬ್ದಾರಿನ ನಾನೇ ತಗೋತೀನಿ ಅಂತ ಹೇಳ್ತಾನೆ. ಆಗ ಹೀರೋಯಿನ್ ರಿವರ್ ರನ್ ಅನ್ನೋ ಪ್ಲೇಸ್ಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡೋದು ಬೇಡ ಅನ್ಸಿ ಸುಮ್ಮನೆ ಇರ್ತಾಳೆ. ಆಗ ಮತ್ತೊಬ್ಬ ಲೀಡರ್ ಹೀರೋಯಿನ್ ಮೋಸ್ಟ್ಲಿ ಹೆದರ್ತಾ ಇದ್ದಾಳೆ ಅನ್ಸುತ್ತೆ, ಇದನ್ನ ಫೇಸ್ ಮಾಡೋದಕ್ಕೆ ಅನ್ಕೊಂಡು, ನಮ್ ಹತ್ರ ಜಾಸ್ತಿ ಡ್ರ್ಯಾಗನ್ ಇದೆ ಅಂದಾಗ ಅದಕ್ಕೆ ಸಪೋರ್ಟಿವ್ ಆಗಿ ಡೇಮನ್ ಕೂಡ, ಹೌದು ನಮ್ ಹತ್ರ ಟೋಟಲ್ ಆಗಿ 13 ಡ್ರ್ಯಾಗನ್ ಇದೆ, ಆದ್ರೆ ಆಲಿಸೆಂಟ್ ಕಡೆಗಿರೋದು ಬರೀ 3 ಡ್ರ್ಯಾಗನ್ ಅಂತ ಹೇಳ್ತಾನೆ. ಆಗ ಹೀರೋಯಿನ್, ನಂಗೆ ಡ್ರ್ಯಾಗನ್
ನನ್ನೆಲ್ಲ ವಾರ್ ಅಲ್ಲಿ ಯೂಸ್ ಮಾಡೋದು ಇಷ್ಟ ಇಲ್ಲ ಅಂತ ಹೇಳ್ತಾಳೆ. ಆಗ ಡೇಮನ್ ನಾನು ವಾರ್ಗೆ ಡ್ರ್ಯಾಗನ್ ನ ಎಲ್ಲಿ ಹೇಗೆ ಯೂಸ್ ಮಾಡ್ಬೇಕು ಅನ್ನೋದನ್ನ ಆಲ್ರೆಡಿ ಪ್ಲಾನ್ ಮಾಡಿಟ್ಟಿದ್ದೀನಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಒಂದು ಶಿಪ್ ದೂರದಿಂದ ಬರ್ತಾ ಇದೆ ಅಂತ ಹೇಳಿ ಅದರ ಬ್ಯಾನರ್ ತ್ರೀ ಹೆಡೆಡ್ ಡ್ರ್ಯಾಗನ್ ಗ್ರೀನ್ ಕಲರ್ ಅಲ್ಲಿ ಇದೆ ಅಂತ ಮೋಸ್ಟ್ಲಿ ಅದು ಆಲಿಸೆಂಟ್ ಕಡೆಯಿಂದ ಬಂದಿರಬಹುದು ಅನ್ನೋ ಇನ್ಫಾರ್ಮೇಶನ್ ಬರುತ್ತೆ. ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಓಟೋ ಬಂದಿರ್ತಾನೆ. ಓಟೋ ತಾನು ಆಲಿಸೆಂಟ್ ಪರವಾಗಿ ಒಂದು ಮೆಸೇಜ್ ಅನ್ನ ತಂದಿದ್ದೀನಿ, ಅದನ್ನ ಡೈರೆಕ್ಟ್ ಆಗಿ ಹೀರೋಯಿನ್ ಗೆ ಕೊಡ್ಬೇಕು, ಅವಳೆಲ್ಲಿ ಅಂತ ಕೇಳ್ತಾನೆ. ಆಗ ಹೀರೋಯಿನ್ ಡ್ರ್ಯಾಗನ್ ಮೇಲೆ ಬಂದಿಳಿತಾಳೆ. ಆ ಡ್ರ್ಯಾಗನ್ ನೋಡಿ ಓಟೋ ಅಂಡ್ ಟೀಮ್ ಒಂದ್ ಮಟ್ಟಿಗೆ ಹೆದರ್ತಾರಾದ್ರು ಮುಂದೆ ಬಂದು ಈಗ ಏಕಾನ್ ಎಲ್ಲಾ ಪಬ್ಲಿಕ್ ಮುಂದೆ ರಾಜ ಆಗಿದ್ದಾನೆ. ಇನ್ ಮುಂದೆ ಏನು ಗಲಾಟೆ ಆಗದೆ ಸುಮ್ಮನೆ ಇದ್ರೆ ಡ್ರ್ಯಾಗನ್ ಸ್ಟೋನ್ ಮತ್ತೆ ಡ್ರಿಫ್ಟ್ ಮಾರ್ಕ್ ನಿನ್ನ ನಂತರ ನಿನ್ನ ಮಕ್ಕಳಿಗೆ ಹೋಗುತ್ತೆ. ಹಾಗೆ ಡೇಮನ್ ಮಕ್ಕಳಿಗೆ ಅರ್ಮನಲ್ಲಿ ಒಳ್ಳೆ ಪೊಸಿಷನ್ ಕೊಡೋದಿಕ್ಕೆ ಏಕಾನ್ ಆಫರ್ ಮಾಡಿದಾನೆ ಅಂತ ಅಂದಾಗ ಡೇಮನ್ ನನ್ನ ಮಕ್ಕಳನ್ನ ನಾನು ಡ್ರ್ಯಾಗನ್ ಗೆ ಕೊಟ್ಟು ಬರ್ನ್ ಮಾಡ್ತೀನಿ, ಬಿಟ್ರೆ ನಿಮ್ಮ ಅರ್ಮನೆಯಲ್ಲಿ ನಿಮ್ಮ ಚಾಕರಿ ಮಾಡೋ ಚೀಪ್ ಮಟ್ಟಕ್ಕೆ ಇಳಿಸೋದಿಲ್ಲ ಅಂತ ಅಂದಾಗ ಓಟೋ ಹೀರೋಯಿನ್ ಗೆ ಇನ್ನು ಫೋರ್ಸ್ ಮಾಡ್ತಾನೆ. ಏಕಾನ್ ಹುಟ್ಟೋಕೂ ಮೊದಲು ನಿನ್ನ ಕ್ವೀನ್ ಅಂತ ಡಿಕ್ಲೇರ್ ಮಾಡಿದ್ರು, ಈಗ ಏಕಾನ್ ಹುಟ್ಟಿದ ಮೇಲೆ ಬರ್ತ್ ರೈಟ್ ಆಟೋಮೆಟಿಕ್ ಆಗಿ ಅವನಿಗೆ ಹೋಗುತ್ತೆ ಅವನು ಹುಡುಗ ಆಗಿರೋದ್ರಿಂದ, ಅದನ್ನ ನೀವಿಬ್ರು ಅರ್ಥ ಮಾಡ್ಕೋಬೇಕು ಅಂದಾಗ ಹೀರೋಯಿನ್ ತನ್ನ ಬರ್ತ್ ರೈಟ್ ಗೆ ಇವನ್ ಆಪ್ಷನ್ ಕೇಳ್ತಾ ಇದ್ದಾನೆ ಅನ್ನೋ ಸಿಟ್ಟಿಗೆ ಓಟೋ ಹಾಕೊಂಡಿರೋ ಹ್ಯಾಂಡ್ ಬ್ಯಾಡ್ಸ್ ನ ತೆಗೆದು ಎಸಿತಾಳೆ. ಆಗ ಓಟೋ ಆಲಿಸೆಂಟ್ ಹಾಗೂ ಹೀರೋಯಿನ್ ಚಿಕ್ಕೋರಿದ್ದಾಗ ತುಂಬಾ ಇಷ್ಟಪಟ್ಟು ಓದ್ತಾ ಇದ್ದ ಹಾಗೂ ವಾರ್ ತುಂಬಾ ಕ್ರೂರ ವಾರ್ ಮಾಡ್ಲೇಬಾರದು ಅಂತ ಮಾತಾಡ್ತಾ ಇದ್ದ ದಿನವನ್ನ ನೆನಪು ಮಾಡೋ ಹಾಗೆ ಬುಕ್ ನ ಒಂದ್ ಪೇಜ್ ಅನ್ನ ಆಲಿಸೆಂಟ್ ಕಳ್ಸಿಕೊಟ್ಟಿರ್ತಾಳೆ. ಅದನ್ನ ನೋಡಿ ಹೀರೋಯಿನ್ ಅಂದ್ರೆ ಆಲಿಸೆಂಟ್ ಗೆ ಈಗ್ಲೂ ವಾರ್ ಮಾಡೋದು ಇಷ್ಟ ಇಲ್ಲ ಅಂತ ಅನ್ಸಿ ಎಮೋಷನಲ್ ಆಗಿ ಆನ್ಸರ್ ನ ನಾನು ನಾಳೆ ಹೇಳ್ತೀನಿ ಅಂತ ಕಳಿಸ್ತಾಳೆ. ಅವಳು ಅಗ್ರೆಷನ್ ಇಂದ ಒಂದೇ ಸಲ ಎಮೋಷನಲ್ ಆಗಿದ್ದನ್ನ ಡೇಮನ್ ಕೂಡ ನೋಟಿಸ್ ಮಾಡ್ತಾನೆ. ಒಳಗ್ ಬಂದ ನಂತರ ಡೇಮನ್ ಮತ್ತೆ ವಾರ್ಗೆ ಅಂತ ನಾವು ಡ್ರ್ಯಾಗನ್ ನ ಬಿಡೋಣ ಅಂತಾನೆ ಮಾತಾಡ್ತಾ ಇರ್ತಾನೆ. ಆಗ ಹೀರೋಯಿನ್ ನನಗೆ ಡ್ರ್ಯಾಗನ್ ಎಲ್ಲ ಬಿಟ್ಟು ಎಲ್ಲದನ್ನ ಬರ್ನ್ ಮಾಡಿ ಹಿಂಸೆ ಮಾಡ್ಕೊಂಡು ರೂಲ್ ಮಾಡೋ ಉದ್ದೇಶ ಇಲ್ಲ ಅಂತ ಅಂದಾಗ ಅಲ್ಲೊಬ್ಬ ಅಂದ್ರೆ ಆಲಿಸೆಂಟ್ ಕಳ್ಸಿರೋ ಪ್ರಪೋಸಲ್ನ ನೀನು ಒಪ್ಕೋತೀಯಾ ಅಂತ ಕೇಳ್ತಾನೆ. ಹಾಗಂದಾಗ ಡೇಮನ್ ನೀನು ನಿಮ್ಮ ಅಪ್ಪನ ತರಾನೇ ಆಡ್ತಾ ಇದ್ಯಾ ಅಂತ ಸಿಟ್ ಮಾಡಿ ಮುಂದೆ ಇಬ್ಬರ ಪ್ರೈವೇಟ್ ಆಗಿ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಆಗ ಡೇಮನ್ ಅಲ್ಲ ಅವರು ನಿನ್ನ ಬರ್ತ್ ರೈಟ್ ನ ಕಿತ್ಕೊಳ್ತಾ ಇದ್ದಾರೆ, ನೀನ್ ಈ ತರ ಕೂಲ್ ಆಗಿ ಮಾತಾಡ್ತಾ ಇದೀಯ ಅಂದಾಗ ಹೀರೋಯಿನ್ ಅಪ್ಪ ಹೇಳಿದ ಐಸ್ ಅಂಡ್ ಫೈರ್ ಕತೆ ಹಾಗೆ ನಮ್ಮ ಕಾಮನ್ ಎನಿಮಿ ನಾರ್ತ್ ಇಂದ ಬರ್ತಾ ಇದ್ದಾನೆ, ಅದು ಅಲ್ಲದೆ ನಮ್ಮ ಅಜ್ಜ ಏಕಾನ್ ಕಂಡ ಕನಸು ನಿಜ ಆಗುತ್ತೆ, ನಾವ್ ಈ ರೀತಿ ಈಗ ಕಿತ್ತಾಡಬಾರ್ದು ಅನ್ನೋವಾಗ ಡೇಮನ್ ಏನ್ ಹೇಳ್ತಾ ಇದೀಯಾ ಅಂತ ಅವಳ ಕುತ್ತಿಗೆನ ಹಿಡಿದು ಡ್ರ್ಯಾಗನ್ಸ್ ಮಾತ್ರನೇ ಎಲ್ಲದನ್ನು ಸರಿ ಮಾಡೋದಕ್ಕೆ ಆಗೋದು ಅಂತ ಹೇಳ್ತಾನೆ. ಆಗ ಹೀರೋಯಿನ್ ಹಂಗಾದ್ರೆ ಇವನಿಗೆ ಏಕಾನ್ ನ ಕನಸು ಹಾಗೆ ಐಸ್ ಅಂಡ್ ಫೈರ್ ಸಾಂಗ್ ಗೊತ್ತಿಲ್ಲ ಅನ್ನೋದು ಕನ್ಫರ್ಮ್ ಆಗುತ್ತೆ. ಮತ್ತೊಂದ್ ಕಡೆ ಕಾರ್ಲಿಸ್ ಎಚ್ಚರ ಆಗ್ತಾನೆ, ಅವನ ಹೆಂಡತಿ ನಿನ್ ತಮ್ಮ ಸತ್ತ, ಹೀರೋಯಿನ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ದ, ಹಾಗೆ ನಿನ್ನ ಪ್ಲೇಸ್ ನ ಅವನು ಕೇಳ್ತಾ ಇದ್ದ, ಡೇಮನ್ ಅದಕ್ಕೋಸ್ಕರ ಅವನನ್ನ ಸಾಯಿಸ್ದ ಅಂತ ಹೇಳ್ತಾ ನನ್ಗೆ ನಿನ್ನ ಮೊಮ್ಮಕ್ಕಳಿಗೆ ಬೇಕಾದಾಗ ನೀನು ನನ್ನ ಜೊತೆಗಿರ್ಲಿಲ್ಲ ಅಂದಾಗ ಕಾರ್ಲಿಸ್ ನೀನು ಹೇಳ್ತಿರೋದು ನಿಜ, ನಾನು ನಿಮ್ನ ಬಿಟ್ಟು ಹೋಗ್ಬಿಟ್ಟೆ, ನಾವೆಲ್ಲ ಈಗ ಡ್ರಿಫ್ಟ್ ಮಾಡ್ಕೆ ವಾಪಸ್ ಹೋಗೋಣ, ಇದ್ಯಾವುದು ನಮ್ಗೆ ಬೇಡ, ಈ ಹೀರೋಯಿನ್ ಮುಟ್ಟಿದ್ದೆಲ್ಲ ಹಾಳು, ನನ್ ಮಗನ್ನು ಕಿತ್ಕೊಂಡ್ಲು ಅಂದಾಗ ಹೆಂಡತಿ ಇಲ್ಲ ಅವಳು ವಾರ್ ಆಗೋದನ್ನ ತಡಿತಾ ಇದ್ದಾಳೆ, ಎಲ್ರೂ ವಾರ್ ಮಾಡೋಣ ಅಂತ ತುದಿಗಾಲಲ್ಲಿ ನಿಂತ್ರು ಅವಳು ಮಾತ್ರ ಹಿಂಸೆ ಎಲ್ಲ ಬೇಡ ವಾರ್ ಇಲ್ದೇನೆ ಎಲ್ಲ ಸರಿ ಮಾಡ್ಕೊಳ್ಳೋಣ ಅನ್ನೋ ಫೈಟ್ ಅಲ್ಲೇ ಇನ್ನುವರೆಗೂ ಇದ್ದಾಳೆ ಅಂತ ಹೇಳ್ದಾಗ ಕಾರ್ಲಿಸ್ ಗೆ ಹೀರೋಯಿನ್ ಮೋಟಿವ್ ಅರ್ಥ ಆಗಿ ಬಂದು ಹೀರೋಯಿನ್ ನ ಕ್ವೀನ್ ಅಂತ ಒಪ್ಕೊಂಡು ತನ್ನ ಸಪೋರ್ಟ್ ನಿಂತಿದೆ, ಅದು ಅಲ್ಲದೆ ಈಗಾಗ್ಲೇ ಇಷ್ಟು ವರ್ಷ ಯುದ್ಧ ಮಾಡಿ ಗೆದ್ದಿರೋ ಜಾಗದಿಂದ ನಿನ್ಗೆ ಕಂಪ್ಲೀಟ್ ಸಪೋರ್ಟ್ ಕೂಡ ಕೊಡಿಸ್ತೀನಿ ಅಂತ ಹೇಳಿ ಪೇಂಟೆಡ್ ಟೇಬಲ್ ಮೇಲೆ ಇರೋ ಮ್ಯಾಪ್ ನ ನೋಡಿ ನಾವು ಈಗ ಕಿಂಗ್ಸ್ ಲ್ಯಾಂಡಿಂಗ್ ಅಕ್ಕಪಕ್ಕ ಇರೋ ಐಲ್ಯಾಂಡ್ ನಿಂದ ಕಿಂಗ್ಸ್ ಲ್ಯಾಂಡಿಂಗ್ ಗೆ ಸಪೋರ್ಟ್ ಹೋಗೋ ಮೊದಲು ನಾವು ಹೋಗಿ ಮಾತಾಡ್ಕೋಬೇಕು, ಅದಕ್ಕೆ ರೇವನ್ಸ್ ಅಂದ್ರೆ ಕಾಗೆ ರೀತಿಯ ಪಕ್ಷಿ ಅದರಲ್ಲಿ ಮೆಸೇಜ್ ಕಳ್ಸೋಣ ಅಂತ ಅಂದಾಗ ಹೀರೋಯಿನ್ ದೊಡ್ಡ ಮಗ ಬಂದು ಡ್ರ್ಯಾಗನ್ ರೇವನ್ಸ್ ಗಿಂತ ಸ್ಪೀಡ್ ಆಗಿ ಹೋಗ್ತವೆ, ನಮ್ನ ಕಳ್ಸಿ ನಾವೇ ಹೋಗಿ ಮೆಸೇಜ್ ಅನ್ನ ಕೊಡ್ತೀವಿ ಅದು ಇನ್ನೂ ಎಫೆಕ್ಟಿವ್ ಆಗಿರುತ್ತೆ ಅಂತ ಹೇಳ್ತಾನೆ. ಆ ಐಡಿಯಾ ಕಾರ್ಲಿಸ್ ಹಾಗೆ ಹೀರೋಯಿನ್ ಇಬ್ರಿಗೂ ಒಳ್ಳೇದು ಅಂತ ಅನ್ಸುತ್ತೆ. ನಂತರ ಹೀರೋಯಿನ್ ಪ್ರೈವೇಟ್ ಆಗಿ ತನ್ನ ಮಕ್ಕಳನ್ನ ಕರೆಸಿ ನೋಡಿ ನಾವು ಟಾರ್ಗೇರಿಯನ್ ವಂಶದವರು ದೇವರಿಗೆ ತುಂಬಾ ಹತ್ರ ಅಂತಾರೆ, ಈಗ ನೀವೆಲ್ಲ ಸುಮ್ನೆ ಮೆಸೆಂಜರ್ ಆಗಿ ಮಾತ್ರ ಹೋಗಿ ಯಾವ ಕಾರಣಕ್ಕೂ ನೀವು ಫೈಟ್ ಮಾಡಬಾರ್ದು ಅಂತ ಒಂದು ಹೋಲಿ ಬುಕ್ ನ ಮೇಲೆ ಪ್ರಾಮಿಸ್ ಮಾಡಿಸ್ಕೊಂಡು ಮೆಸೇಜ್ ಲೆಟರ್ ಅನ್ನ ಕೊಡ್ತಾಳೆ. ಅದ್ರ ಪ್ರಕಾರ ಡ್ರ್ಯಾಗನ್ ತಗೊಂಡು ಮಕ್ಕಳು ಕೂಡ ಹೊರಡ್ತಾರೆ. ಮತ್ತೊಂದ್ ಕಡೆ ಡೇಮನ್ ಅವರ ಭಾಷೆಯಲ್ಲಿ ಹಾಡ್ ಹೇಳ್ತಾ ಹಳೆ ಡ್ರ್ಯಾಗನ್ ಅಂದ್ರೆ ಇದು ಹೀರೋಯಿನ್ ಅಜ್ಜಿಯ ಡ್ರ್ಯಾಗನ್ ಆದ್ರೆ ರೈಟ್ ಮಾಡೋರು ಯಾರು ಇರೋದಿಲ್ಲ, ಅದನ್ನ ಹಾಡ್ ಹೇಳ್ತಾ ಸಮಾಧಾನ ಮಾಡ್ತಾ ಕಂಟ್ರೋಲ್ ಗೆ ತಗೊಳ್ಳೋದಕ್ಕೆ ಡ್ರ್ಯಾಗನ್ ಹತ್ರ ಡೇಮನ್ ಬರ್ತಾನೆ. ಆದ್ರೆ ಆ ಡ್ರ್ಯಾಗನ್ ತುಂಬಾ ಅಗ್ರೆಸಿವ್ ಆಗಿ ಮೊದಲು ಬಿಹೇವ್ ಮಾಡಿದ್ರು ನಂತರ ಸ್ವಲ್ಪ ಸಮಾಧಾನ ಆಗುತ್ತೆ. ಇತ್ತ ಮೆಸೇಜ್ ತಗೊಂಡು
ಲ್ಯೂಕ್ ಒಂದು ಐಲ್ಯಾಂಡ್ಗೆ ಬಂದು ಇಳಿತಾನೆ. ಆದ್ರೆ ಇಲ್ಲಿ ಇವನ ಡ್ರಾಗನ್ ಗಿಂತ ದೊಡ್ಡ ಡ್ರಾಗನ್ ಒಂದು ಇರುತ್ತೆ, ಅದು ಏಮಂಡೋ. ಅದನ್ನ ನೋಡಿ ಅವನು ಇವನ್ಗಿಂತ ಮೊದಲೇ ಬಂದಿದ್ದಾನೆ ಅನ್ನೋದು ಅರ್ಥ ಆಗುತ್ತೆ. ಒಳಗೆ ಹೋಗಿ ಮೆಸೇಜ್ ಕೊಡ್ತಾನೆ ರಾಜನ್ಗೆ. ಅಲ್ಲೇ ಏಮಂಡ್ ಕೂಡ ಇರ್ತಾನೆ. ಅವನ್ ಕೂಡ ತನ್ನಣ್ಣ ಏಕಾನ್ಗೆ ಸಪೋರ್ಟ್ ಕೇಳಿ ಬಂದಿರ್ತಾನೆ. ಆ ಮೆಸೇಜ್ ಓದಿದ ರಾಜ, ನಿಮ್ಮಮ್ಮ ನಮ್ಮ ಆನ್ಸೆಸ್ಟರ್ಗೆ ಕೊಟ್ಟ ಮಾತನ್ನ ನೆನ್ಪು ಮಾಡೋ ಅವಶ್ಯಕತೆ ಇಲ್ಲ. ನಾವು ಅಕ್ಸೆಪ್ಟ್ ಮಾಡಿಲ್ಲ ಅಂದ್ರೆ ಅದ್ರ ಕಾನ್ಸಿಕ್ವೆನ್ಸಸ್ನ ನಾವ್ ಎದುರಿಸ್ತೀವ. ಅಟ್ ಲೀಸ್ಟ್ ಏಮಂಡ್ ಒಂದು ಆಫರ್ ಜೊತೆಗೆ ಬಂದಿದ್ದಾನೆ ನನ್ನ ಮಗಳನ್ನ ಮದ್ವೆ ಆಗೋದಿಕ್ಕೆ. ಇನ್ನು ಮೂರ್ ಮಕ್ಕಳಿದ್ದಾರೆ, ನೀನ್ ಯಾರನ್ನ ಮದ್ವೆ ಆಗ್ತೀಯ ಅಂದಾಗ ಲ್ಯೂಕ್ ನಾನು ಆಲ್ರೆಡಿ ಎಂಗೇಜ್, ಮದ್ವೆ ಆಗೋದಿಕ್ಕಾಗೋದಿಲ್ಲ ಅಂತಾನೆ. ಹಾಗೆ ಈ ರಾಜ ತಮ್ಗೆ ಸಪೋರ್ಟ್ ಮಾಡಲ್ಲ ಅನ್ನೋದು ಗೊತ್ತಾಗಿ ವಾಪಸ್ ಹೊರಡ್ತಾನೆ. ಆದ್ರೆ ಅಷ್ಟೊತ್ತಿಗೆ ಏಮಂಡ್ ಬೇಕಂತ ಅವನನ್ನ ಕೆದಕಿ, ನನ್ನ ಕಣ್ಣನ್ನ ನೀನ್ ಕಿತ್ತಾಕಿದ್ಯಾ ಅಲ್ವಾ, ಈಗ ನನ್ಗೂ ನಿನ್ ಕಣ್ಣು ಬೇಕು ಅಂತ ಫೈಟ್ಗೆ ಹೋಗ್ತಾನೆ. ಆಗ ಅಲ್ಲಿನ ರಾಜ, ನಿಮ್ ಜಗಳ ಇಲ್ಲೇ ಮಾಡಂಗಿಲ್ಲ, ನನ್ನ ಮನೆಯಲ್ಲಿ ಅಂತ ಬೈದು ಲ್ಯೂಕನ್ನ ಡ್ರ್ಯಾಗನ್ ತನಕ ಬಿಟ್ಟು ಬನ್ನಿ ಅಂತ ಆರ್ಡರ್ನ ಮಾಡ್ತಾನೆ. ಲ್ಯೂಕ್ ಹೆದರ್ತಾನೆ ಡ್ರ್ಯಾಗನ್ ಹತ್ರ ಹತ್ತೋ ಮೊದಲು, ನೋಡು ನಾವು ಆದಷ್ಟು ಬೇಗ ಹೊರಡ್ಬೇಕು ಅಂತ ಅದನ್ನು ಆರ್ಡರ್ ಮಾಡಿ ಹತ್ತುತ್ತಾನೆ. ಮಳೆ ಬೇರೆ ಜೋರಾಗಿರುತ್ತೆ. ಆ ಮಳೆಯಲ್ಲಿ ಹೋಗುವಾಗ ಹಿಂದೆ ಏಮಂಡ್ ತನ್ನ ಡ್ರ್ಯಾಗನ್ ಜೊತೆಗೆ ಫಾಲೋ ಮಾಡಿಕೊಂಡು ಹಿಂದೆ ಬರ್ತಾನೆ. ಈ ಲ್ಯೂಕ್ನ ಡ್ರ್ಯಾಗನ್ ಎಲ್ಲ ಡ್ರ್ಯಾಗನ್ಗಿಂತ ಚಿಕ್ಕದು, ಆದರೆ ಏಮಂಡು ಎಲ್ಲ ಡ್ರ್ಯಾಗನ್ಗಿಂತ ತುಂಬ ದೊಡ್ಡದು. ಅದರಿಂದಾಗಿ ಲ್ಯೂಕ್ ಬಂಡೆಗಳ ಮಧ್ಯೆ ತನ್ನ ಡ್ರ್ಯಾಗನ್ನ ಏಮಂಡ್ ಡ್ರ್ಯಾಗನ್ಗೆ ಸಿಗದೇ ಇರೋ ರೀತಿ ನುಸುಳ್ಕೊಂಡು ಹೋಗ್ತಾ ಇರ್ತಾನೆ. ಲ್ಯೂಕ್ ಮತ್ತೆ ಅವನ ಡ್ರ್ಯಾಗನ್ ಕಾಣದೇ ಇದ್ದಾಗ ಏಮಂಡ್ ಹುಡುಕ್ತಾ ನಗ್ತಾ, ನಂಗೆ ನಿನ್ನ ಕಣ್ಣು ಬೇಕೇ ಬೇಕು ಅಂತ ಕಿರ್ಚ್ತಾ ಇರುವಾಗ ಲ್ಯೂಕ್ ಮಾತು ಕೇಳದೆ ಅವನ ಡ್ರ್ಯಾಗನ್ ಏಮಂಡ್ ಡ್ರ್ಯಾಗನ್ಗೆ ಬೆಂಕಿ ಉಗುಳುತ್ತೆ. ಆದ್ರೆ ಲ್ಯೂಕ್ ಎಷ್ಟೇ ಕಂಟ್ರೋಲ್ ತಗೊಳ್ಳೋದಕ್ಕೆ ನೋಡಿದ್ರು ಮಾತು ಕೇಳಲ್ಲ. ಆಗ ಸಿಟ್ಟಿಗೆದ್ದ ಏಮಣ್ಣ ಡ್ರ್ಯಾಗನ್ ಕ್ಲಿಯರ್ ಆದ ಮೋಡದಲ್ಲಿ ಬಂದು ಲ್ಯೂಕ್ ಹಾಗೆ ಅವನ ಡ್ರ್ಯಾಗನ್ ಎರಡನ್ನು ಕಚ್ಚಿ ಸಾಯಿಸ್ಬಿಡತ್ತೆ. ಅದು ಕೂಡ ಏಮಂಡ್ ಕಮಾಂಡ್ನ ಎಷ್ಟು ಹೇಳಿದ್ರು ಕೇಳ್ದೆ. ಏಮಂಡ್ಗೆ ಮುಂದಿನ ಭೀಕರತೆನ ನೆನೆಸ್ಕೊಂಡು ಭಯ ಆಗುತ್ತೆ, ತಾನು ಹೀಗೆ ಗೊತ್ತಿಲ್ಲದೆ ಮಾಡಿದ್ರಿಂದ ಏನೇನಾಗುತ್ತೋ ಅಂತ. ಈ ಸತ್ತ ವಿಷಯ ಡೇಮನ್ ಹೀರೋಯಿನ್ಗೆ ಹೋಗಿ ಹೇಳ್ತಾನೆ. ಇಷ್ಟೊತ್ತು ಕೂಲಾಗಿ ವಾರ್ ಎಲ್ಲ ಏನೂ ಬೇಡ ಅಂತ ಅನ್ಕೊಂಡವಳು ಮಗನ ಈ ರೀತಿ ಸಾಯಿಸಿದಾನೆ ಅಂತ ಗೊತ್ತಾಗಿ ಅವಳ ಎಕ್ಸ್ಪ್ರೆಷನ್ ಅಲ್ಲಿ ನಮ್ಗೆ ಗೊತ್ತಾಗೋದು ಹೀರೋಯಿನ್ ಇದೆಲ್ಲದ್ರಿಂದ ವಾರ್ ಡಿಕ್ಲೇರ್ ಮಾಡ್ಬೋದೇನೋ ಅನ್ನೋ ಮೂಲಕ ಎಪಿಸೋಡ್ 1 ಸೀಸನ್ 10 ಮುಕ್ತಾಯ ಆಗುತ್ತೆ. ಮುಂದೆ ಸೀಸನ್ 2 ನಲ್ಲಿ ಏನೆಲ್ಲ ಟ್ವಿಸ್ಟ್ ಇದೆ, ಕಥೆ ಹೇಗೆ ಹೋಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು.